ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಎಲ್ಲಾದರೂ ಇರು ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನವೋ ಮುದ್ದಿನ ಕರು, ಕನ್ನಡತನ ಬಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. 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 ಓ ಓ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಕಾರ್ತಿಕ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಮಾನವ ಬದುಕಲು ಊಟದ ಅವಶ್ಯಕತೆ ಮುಖ್ಯ. ಹಾಗಾಗಿ ಆ ಅನ್ನವನ್ನು ಕೊಡುವ. ಇದೇನಿದು ಶಬ್ದ? ಓಹೋ, ಐದರಾಣಿ ರಾಜ್ಯದ ಸೈನಿಕರು ನಮ್ಮ ರಾಜ್ಯಕ್ಕೆ ನುಗ್ಗುತ್ತಿದ್ದಾರೆ. ಅವರನ್ನು ನಾನು ಒನಕೆಯಿಂದ ಅವರ ತಲೆಯನ್ನು ಚೆಚ್ಚಿಬಿಡುವೆ. ಜೈ ದುರ್ಗೆ. ಉಸುರಿನ ಪರಿಮಳವಿರಲು ಕುಸುಮದ ಹಂಗ್ಯಾಕಯ್ಯ. ಕ್ಷಮೆ ದಮೆ ಶಾಂತಿ ಸ್ಮರಣೆ ಇರಲು ಸಮಾಧಿಯ ಹಂಗ್ಯಾಕಯ್ಯ. ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗ್ಯಾಕಯ್ಯ. ಚನ್ನಮಾಲಿಕಾರ್ಜುನ. ಬ್ರಿಟಿಷರಿಗೆ ನಮ್ಮ ನಾಡಲ್ಲಿ ನೆಲೆ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು. ಕಟ್ಟಡ ಕಟ್ಟುವ ಅಧಿಕಾರ ನಮ್ಮದು. ಹಿಡಿಗಳಾದರೆ ಬದುಕುವೆವು, ಬಿಡಿಗಳಾದರೆ ಸಾಯುವೆವು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಂ ವಿಶ್ವೇಶ್ವರಯ್ಯ. 15 ಸೆಪ್ಟೆಂಬರ್ 1861 ಕೋಲಾರದ ಮುದ್ದೇನಹಳ್ಳಿಯಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ಜನಿಸುತ್ತಾರೆ. ಇವರ ತಂದೆಯ ಹೆಸರು ಮೋಕ್ಷಗೊಂಡಂ ಶ್ರೀನಿವಾಸ ಶಾಸ್ತ್ರಿ, ತಾಯಿ ಹೆಸರು ವೆಂಕಟಲಕ್ಷ್ಮಮ್ಮ. ಇವರು ವೃತ್ತಿ ಸರ್ ಎಂ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಆಗಿದ್ದಾರೆ. ಇವರು ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆ, ಮೈಸೂರಿನಲ್ಲಿ KRS ಅಣೆಕಟ್ಟು ಮತ್ತು ಕೋಲಾರದಲ್ಲಿ ಉಕ್ಕಿನ ಕಾರ್ಖಾನೆಯನ್ನು ನಿರ್ಮಿಸಿದ್ದಾರೆ. ಒಂದು ದಿನ ರಾತ್ರಿ ಸರ್ ಎಂ ವಿಶ್ವೇಶ್ವರಯ್ಯನವರು ಟ್ರೈನ್ನಲ್ಲಿ ಚಲಿಸುತ್ತಿರುತ್ತಾರೆ. ಆಗ ಅವರು ನಿದ್ದೆಗೆ ಜಾರುತ್ತಾರೆ. ಆಗ ಅವರ ಕಿವಿಗಳು ಟ್ರೈನ್ ಟ್ರ್ಯಾಕ್ ಮೇಲೇ ಇರುತ್ತೆ. ಸಡನ್ನಾಗಿ ಟ್ರೈನ್ ಟ್ರ್ಯಾಕ್ ಶಬ್ದ ಚೇಂಜ್ ಆಗುತ್ತೆ. ಆಗ ಟ್ರೈನ್ ಚೈನ್ ಎಳೆದು ಟ್ರೈನ್ ನಿಲ್ಲಿಸುತ್ತಾರೆ. ಏಕೆಂದು ಟ್ರೈನ್ ಸಿಬ್ಬಂದಿ ಕೇಳಿದಾಗ, ನಾನು ಸುಮ್ಮನೆ ಟ್ರೈನ್ ಚೈನ್ ಎಳೆದು ನಿಲ್ಲಿಸಿಲ್ಲ, ಈ ಟ್ರೈನ್ ಟ್ರ್ಯಾಕ್ ಮೇಲೆ ಏನೋ ಕ್ರ್ಯಾಕ್ ಇರಬಹುದು ಎಂದು ಹೇಳುತ್ತಾರೆ. ಆಗ ಸಿಬ್ಬಂದಿ ಟಾರ್ಚ್ ಮುಖಾಂತರ ಸ್ವಲ್ಪ ಕಿಲೋಮೀಟರ್ ದೂರದಲ್ಲಿ ಚೆಕ್ ಮಾಡಿದಾಗ ಟ್ರೈನ್ ಕ್ರ್ಯಾಶ್ ಆಗಿರುತ್ತೆ. ಬಸವಣ್ಣನವರು ಕ್ರಿಸ್ತಶಕ 1134 ಮೇ 3 ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಬಸವಣ್ಣನವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಪತ್ನಿ ಗಂಗಾಂಬಿಕೆ, ನೀಲಾಂಬಿಕೆ. ಬಸವಣ್ಣನವರು ಕನ್ನಡದಲ್ಲಿ 1000ಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ್ದಾರೆ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಲಿಗೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ, ಕನ್ನಡವ ಕಾಪಾಡು ನನ್ನ ಆನಂದ. ಈ ಸಾಲುಗಳನ್ನು ಬರೆದ ಕುವೆಂಪು ಅವರ ಬಗ್ಗೆ ಕಿರುಪರಿಚಯ ಮಾಡಿಕೊಡುತ್ತೇನೆ. ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕುವೆಂಪು ಅವರ ಜನನ 29/12/1904. ಕುವೆಂಪು ಅವರ ಸ್ಥಳ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ಅವರ ತಂದೆ ವೆಂಕಟಪ್ಪ. ಕುವೆಂಪು ಅವರ ತಾಯಿ ಸೀತಮ್ಮ. ಕುವೆಂಪು ಅವರ ಮರಣ 9 ನವೆಂಬರ್ 1994.
ಕುವೆಂಪು ಅವರು ಬರೆದಿರುವ ಶ್ರೀ ರಾಮಾಯಣ ದರ್ಶನಂ ಎಂಬ ಮಹಾಕಾವ್ಯಕ್ಕೆ ಜ್ಞಾನಪೀಠ ಮೊದಲು ನಮ್ಮ ಕರ್ನಾಟಕ ರಾಜ್ಯ ಮೈಸೂರು ರಾಜ್ಯವೆಂದು ಹೆಸರಿಸಲ್ಪಟ್ಟಿತ್ತು. ನಾಡಿನ ಹಿರಿಯರು ಒಂದುಗೂಡಿ ಕನ್ನಡ ಏಕೀಕರಣಕ್ಕೆ ಹೋರಾಡಿದರು. ನವೆಂಬರ್ 1 ನಮ್ಮೆಲ್ಲ ಕನ್ನಡಿಗರಿಗೂ ಹೆಮ್ಮೆಯ ದಿನ, ಸಂಭ್ರಮದ ದಿನ. 1956 ನವೆಂಬರ್ 1 ಭಾಷೆಯ ಆಧಾರದ ಮೇಲೆ ನಮ್ಮ ರಾಜ್ಯವು ರೂಪುಗೊಂಡಿತು. ಹಿಂದೆ ಹರಿದು ಹಂಚಿ ಹೋಗಿದ್ದ ಎಲ್ಲ ಕನ್ನಡ ಮಾತಾಡುವ ಪ್ರದೇಶಗಳು ಮೈಸೂರು ರಾಜ್ಯ ಎಂಬ ಹೆಸರಿನಲ್ಲಿ ಒಂದಾದವು. ನಂತರ 1973ರಲ್ಲಿ ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ಹೆಮ್ಮೆಯಿಂದ ಮರುನಾಮಕರಣ ಮಾಡಲಾಯಿತು. ಮೈಸೂರು ಸಂಸ್ಥಾನ, ಮುಂಬೈ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಹಾಗೂ ಮೆಡ್ರಾಸ್ ಕರ್ನಾಟಕ ಎಂದು 4 ಭಾಗಗಳಾಗಿದ್ದ ನಮ್ಮ ಕನ್ನಡ ನಾಡು ಈ ದಿನದಂದು ರಾಜಕೀಯವಾಗಿ ಒಂದಾಯಿತು. ದಕ್ಷಿಣ ಭಾರತದಲ್ಲಿ ಕನ್ನಡ ಭಾಷೆ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ವಿಲೀನಗೊಳಿಸಿ ಒಂದು ರಾಜ್ಯವಾಗಿ ಘೋಷಣೆ ಮಾಡಿದ ಈ ದಿನವನ್ನು ಕನ್ನಡ ರಾಜ್ಯೋತ್ಸವವಾಗಿ ಆಚರಿಸಲಾಗುತ್ತದೆ. ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕನ್ನಡ ಭಾಷೆ ಅಂದ, ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ, ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿಯಂದ. ಕನ್ನಡ ಜನ ಚಂದ, ನಮ್ಮ ಕನ್ನಡ ನುಡಿಯಂದ. ಕನ್ನಡ ನಾಡು ಚಂದ, ಕನ್ನಡ ಭಾಷೆ ಅಂದ. ನನ್ನೋಡು ಕಸ್ತೂರಿ, ಅದು ಯಾರೋ ಯಾರೋ, ನನ್ನೊಳಗೆ ಕಾವೇರಿ. ಕನ್ನಡ ಮಂಡೆ, ಕನ್ನಡ ಹೆಣ್ಣೆ, ಕಸ್ತೂರಿ ಕಣೆ ನಂಜಿ. ಕನ್ನಡ ನೀರು, ಕನ್ನಡ ಉಸಿರು, ಕಾವೇರಿನೇ ನಂಜಿ. ನಾನು ಕನ್ನಡಿಗ, ಕನ್ನಡದ ಕಾವಲಿಗ. ಶ್ರೀಗಂಧದ ಮರ ನೀ ಕುಡಿಯುವ ನೀರ್ ಕಾವೇರಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಮೋ ಮುದ್ದಿನ ಕರು ಕನ್ನಡ ಬಂದಿದ್ದರೆ ನೀನು. ನಮ್ಮ ಧ್ವಜವನ್ನ, ನಮ್ಮ ನಾಡನ್ನ ಗೌರವಿಸುವಂತಹ ಒಂದು ದಿನ. ಹಾಗಂತ ದಿನ ಗೌರವಿಸಬಾರ್ದ? ದಿನಾನೂ ಬೇಕು. ಪ್ರತಿದಿನ, ಪ್ರತಿ ಕ್ಷಣ ಕೂಡ ನಾವು ನಮ್ಮ ನಾಡಿನ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ಪ್ರತಿಯೊಂದ್ರ ಬಗ್ಗೆ ಕೂಡ ನಾವು ನಮ್ಮ ಗೌರವವನ್ನ ಸೂಚಿಸ್ತಿರ್ಬೇಕು. ಹಾಗೂ ಈ ಕಾರ್ಯಕ್ರಮ ಮೂಡಿ ಬರೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶಿಕ್ಷಕರು, ಶಿಕ್ಷಕೇತರ ವರ್ಗದವರು ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪೋಷಕರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ
ಮರ ಶ್ರೀಗಂಧದ ಮರ ನೀ ಕುಡಿಯುವ ನೀರ್ ಕಾವೇರಿ ಎಲ್ಲಾದರೂ ಇರು ಎಂತಾದರೂ